ಕಫದ ಸಮಸ್ಯೆ ಇರುವವರಿಗೆ ಒಂದು ರಾಮಬಾಣ ಉಪಾಯವನ್ನು ಹೇಳ್ತೇನೆ ನೋಡಿ. ನಾನು ಇವತ್ತು ತೊಗೊಂಡಿದ್ದೇನೆ ಕರಂಬಲಕಾಯಿ. ಇದುವರೆಗೂ ಹಣ್ಣಾದ ಕರಂಬಲಕಾಯಿ ತೊಗೊಳ್ಬೇಕು. ಡ್ರೈ ಕಫ ಇರ್ತದಲ್ಲ, ಇವರಿಗೆ ತುಂಬ ಲಾಭಕಾರಿಯಾದ ಉಪಾಯ ಇದು. ಕೊಡ್ತೇನೆ. ಈಗ ಇದನ್ನು ಸಣ್ಣ ಚೂರಾಗಿ ಮಾಡಿಕೊಳ್ಬೇಕು. ಈಗ ನಾನು ಸಣ್ಣ ಚೂರಾಗಿ ಮಾಡ್ಕೊಂಡಿದ್ದೇನೆ. ಆಲ್ರೆಡಿ ಕೆಂಪು ಕಲ್ಲು ಸಕ್ಕರೆ ಸಿಗ್ತದೆ, ಅದನ್ನು ತೊಗೊಂಡು ಬರಬೇಕು. ಇದನ್ನು ಪುಡಿ ಮಾಡಿಕೊಳ್ಬೇಕು. ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೇನೆ ಬಾರೀಕಾಗಿ. ಕಟ್ ಮಾಡಿದ ಚೂರನ್ನು ತೊಗೊಳ್ಬೇಕು. ನಂತರ ಈ ಕಲ್ಲು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಬೇಕು ಮತ್ತು ಅರೆದುಕೊಳ್ಬೇಕು. ನಾನು ಒಂದು ಸಣ್ಣ ಇದರಲ್ಲಿ ತಗೊಳ್ತೇನೆ. ಬಿಸಿ ಮಾಡಿಕೊಳ್ಬೇಕು. ಒಂದು ಜಾಮ್ ಟೈಪ್ ಆಗ್ತದೆ, ಆಗ ಇದನ್ನು ತಿನ್ನಬೇಕು. ನಿಮ್ಗೆ ಕಲ್ಲು ಸಕ್ಕರೆ ಸಿಕ್ಕಲಿಲ್ಲ ಆದರೆ ವೈಟ್ ಕಲ್ಲು ಸಕ್ಕರೆ ಹಾಕಿದ್ರೂ ಕೂಡ ಅಡ್ಡಿಲ್ಲ. ದಿನಕ್ಕೆ 3 ಸಲ ಇದನ್ನು ತಗೊಳ್ಬೇಕು. 4 ದಿವಸ ಮಾಡಬೇಕು. ನಂತರ ನಿಮ್ಮದು ಮಲದ ಮುಖಾಂತರ ಇದು ಕಫ ಹೊರಗೆ ಬಿದ್ದೋಗ್ತದೆ. ಮಾಡಿ ನೋಡಿ, ಅಭಿಪ್ರಾಯ ತಿಳಿಸಿ. ರಾಮಬಾಣ ಉಪಾಯನೇ ಅಂತ ಹೇಳ್ಬೋದು. ಮಾಡಿ ಕಾಣಿಸ್ತೇನೆ ವೀಕ್ಷಕರೇ. ಇದನ್ನು ನಾನು ಒಂದು ಇದರಲ್ಲಿ ತಗೊಳ್ತೇನೆ, ಬೌಲಲ್ಲಿ. ಟೈಪ್ ಆಗಿದೆ. ಈಗ ಇದನ್ನು ತಿನ್ನಬೇಕು. ಹೀಗೆ 3-4 ದಿವಸ ಮಾಡಬೇಕು. ನಂತರ ನಿಮಗೆ ಇದರಿಂದ ಲಾಭ ಸಿಗ್ತದೆ.